ಸೌತ್ ಕೊರಿಯಾದಲ್ಲಿ ಒಂದಿನ. ಬಹುಶಃ ನಿಮ್ಮೆಲ್ರಿಗೂ ಗೊತ್ತೇ ಇರಬಹುದು, ಕೊರಿಯಾದಲ್ಲಿ ಚಿಕ್ಕದಾಗಿದ್ರು ಕ್ಯೂಟ್ ಆಗಿರುತ್ತೆ ಅಂತ. ಹಂಗೆ ಇವತ್ ನಾನು ಮನೆಗ್ ಬರ್ಬೇಕಾದ್ರೆ ಈ ಗಾಡಿನ ನೋಡ್ದೆ. ಕ್ಯೂಟ್ ಆಗಿದೆ ಅಲ್ವಾ? ಮುಂದೆ ಹೋದ್ರೆ ಮತ್ತೊಂದು. ಇವನ್ನೆಲ್ಲಾ ನೋಡ್ಕೊಂಡು ಮನೆಗ್ ಬರ್ಬೇಕಾದ್ರೆ ನನ್ಗ್ ನೆನಪಾಗಿದ್ದು RC ಕಾರ್. ಇವಾಗಂತೂ ಇನ್ಸ್ಟಾದಲ್ಲಿ ಅದೇ ಟ್ರೆಂಡ್ ಆಗ್ಬಿಟ್ಟಿದೆ. ಎಲ್ಲಾ ಫೀಲ್ಡ್ ಅಲ್ಲೂ ನಮ್ ಕನ್ನಡದವ್ರು ಇರ್ಬೇಕಾದ್ರೆ ಇದ್ರಲ್ಲಿ ಯಾಕಿಲ್ಲ ಅಂತ ಹುಡ್ಕೋಕ್ ಸ್ಟಾರ್ಟ್ ಮಾಡ್ದೆ. ಆ ತರ ಹುಡುಕ್ತಾ ಇರ್ಬೇಕಾದ್ರೆ ನಂಗೆ ಇನ್ಸ್ಟಾದಲ್ಲಿ ಸಿಗ್ದವ್ರೆ ಫ್ರೀಕಿ ಬಾಯ್ ತನಿಷ್ ಅವರು. ಹೇಳಿ ಕೇಳಿ ನಮ್ಮ ಮೈಸೂರವರು. ಅವ್ರ ಪೇಜ್ ಓಪನ್ ಮಾಡಿ ನೋಡ್ತೀನಿ, ವೆರೈಟಿ RC ರಿಲೇಟೆಡ್ ಕಂಟೆಂಟ್ ಹಾಕಿದ್ರು. ವಿಚಾರಿಸಿದ್ಮೇಲೆ ಗೊತ್ತಾಯ್ತು ಅವರು RC ಶೋಸ್ ಕೂಡ ಅಟೆಂಡ್ ಮಾಡ್ತಾರಂತ. ಖರ್ಚಾದ್ರೂ ಪರವಾಗಿಲ್ಲ ಅಂತ ತನ್ನ ಹಾಬಿ ಹಿಂದೆ ಬಿದ್ದು ಕನ್ನಡದಲ್ಲಿ ಇದ್ರ ಬಗ್ಗೆನು ಕಂಟೆಂಟ್ ಮಾಡಿ ಹಾಕ್ತಾ ಇರೋರ್ಗೆ ಕನ್ನಡದವರಾಗಿ ನಾವು ಸಪೋರ್ಟ್ ಮಾಡದೆ ಇನ್ಯಾರು ಮಾಡ್ತಾರೆ? ಸೊ ಟ್ಯಾಗ್ ಮಾಡಿರೋ ಅಕೌಂಟ್ ನ ಒಂದ್ಸಲ ನೋಡಿ, ಇಷ್ಟ ಆದ್ರೆ ನೀವೇ ಫಾಲೋ ಮಾಡ್ಬಿಟ್ಟು ಸಪೋರ್ಟ್ ಮಾಡಿ. ಊರ್ಗ್ ಹೋದಾಗ ಅವ್ರನ್ನ ಮೀಟ್ ಆಗ್ತೀನಿ. ಅಲ್ಲಿ ತನಕ